ಈ ಮೌನವು ನಿನಗೇಕೆ ಸ್ವಾಮಿ, ಮನವು ಕರಗದೆ ಮನವು ಕರಗದೆ ಈ ಮೌನವು ನಿನಗೇಕೆ ಸ್ವಾಮಿ, ಮನವು ಕರಗದೆ ಈ ದೀನಳ ಮೊರೆ ಕೇಳದೆ, ಈ ದೀನಳ ಮೊರೆ ಕೇಳದೆ ಎಲ್ಲಿ ಮರೆಯಾದೆ. ಈ ಮೌನವು ನಿನಗೇಕೆ ಸ್ವಾಮಿ, ಮನವು ಕರಗದೆ ಮನವು ಕರಗದೆ. ಅಳುವಾಗಲೂ ನಗುವಾಗಲೂ ಎಂದು ನಿನ್ನ ಧ್ಯಾನವೇ, ಅಳುವಾಗಲೂ ನಗುವಾಗಲೂ ಎಂದು ನಿನ್ನ ಧ್ಯಾನವೇ, ಹರಸದೆ ಅನುಗ್ರಹಿಸದೆ ಹರಸದೆ ಅನುಗ್ರಹಿಸದೆ ಎಲ್ಲಿ ಮರೆಯಾದೆ. ಈ ಮೌನವು ನಿನಗೇಕೆ ಸ್ವಾಮಿ, ಮನವು ಕರಗದೆ ಮನವು ಕರಗದೆ. ಕಂದ
ಅಮ್ಮ ಅಮ್ಮ, ಏಕಮ್ಮ ಹೀಗಿದ್ದಿ? ಏಕಮ್ಮ ಅಳುತ್ತಿರುವೆ? ಕುಮಾರ, ಮಂದೆಯ ಮಗನೇ, ಭಟರು ನಿನಗೆ ಶಿಕ್ಷೆಯನ್ನು ಕೊಡಲಿಲ್ಲವೇ? ಕೊಟ್ಟರಮ್ಮ. ಬೆಟ್ಟದಿಂದ ತಳ್ಳಿದರು, ಆನೆಯ ಬಳಿ ನೂಕಿದರು, ಹಾವನ್ನು ಕಚ್ಚಲು ಬಿಟ್ಟರು. ಆದರೆ ಅವು ನನಗೆ ಏನೂ ಮಾಡಲಿಲ್ಲವಮ್ಮ. ಏನು, ಸರ್ಪವು ಕಚ್ಚಲಿಲ್ಲವೇ? ಆನೆ ನಿನ್ನನ್ನು ತುಳಿಯಲಿಲ್ಲವೇ? ಅಗ್ನಿ ಸುಡಲಿಲ್ಲ, ಆನೆ ತುಳಿಯಲಿಲ್ಲ, ಸರ್ಪ ಕಚ್ಚಲಿಲ್ಲ. ಇಲ್ಲ, ನನ್ನ ಕಂದನನ್ನು ನಾನು ಬಿಡುವುದಿಲ್ಲ. ಅವನದಾವ ತಪ್ಪಿಲ್ಲ, ಅವನಿಗಾರೂ ಹೇಳಿಕೊಟ್ಟಿಲ್ಲ. ಅವನ ಗ್ರಹಗತಿಗಳಿಂದ ಅವನ ಈ ರೀತಿ ಆಡುತ್ತಿರುವರು. ಸ್ವಾಮಿ, ನೀವು ನನ್ನ ಕಂದನಿಗೆ ಕೊಟ್ಟ ಯಾತನೆಯನ್ನು ಕೇಳಿ ನನ್ನ ಹೃದಯವೇ ಒಡೆದು ಹೋಗುತ್ತಿರುವುದು. ಸ್ವಾಮಿ, ಒಡೆದು ಹೋಗುತ್ತಿರುವುದು. ಮೊದಲು ನನ್ನನ್ನು ಕೊಂದು ಬಿಡಿ. ನಾನು ಬದುಕಿರುವಾಗಲೇ ನನ್ನ ಕಂದನ ಸಾವನ್ನು ನಾನು ನೋಡಲಾರೆ. ಸ್ವಾಮಿ, ನಾನು ನೋಡಲಾರೆನು. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಆದಿತ್ಯ ಮಕ್ಕಳ ಹಟ್ಟಹಾಸವನ್ನು ಸುಟ್ಟು ಆದಿತ್ಯನ ಹಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಲ ವಿತಲ ಸುತಲ ಸದಾತಲ ಮಹಾತಲ ತಳಾತಳವನ್ನೇ ನನ್ನ ಪಾದೆ ತುಳಿಯಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆಯೆತ್ತಲು ಬೆಚ್ಚುವುದು ಭಾನು, ಕೈಯೆತ್ತಲು ನಡುಗುವುದು ಸೃಷ್ಟಿ. ಆ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾಗಿದ್ದ ನನ್ನ ಕುಮಾರ ಇಂದು ನನ್ನ ಆಶಾ ಜ್ಯೋತಿಯಿಂದ ನೆಮ್ಮದಿಲ್ಲ ಎಂದರೆ ಇದು ಒಂದು ಬದುಕೆ, ಇದು ಒಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ. ಅದಾವ ಶಕ್ತಿ ನನ್ನನ್ನು ತಲೆ ತಗ್ಗಿಸುವಂತೆ ಮಾಡಿದೆ. ಅವನೇ ಅವನೇ ಆ ನನ್ನ ಕುಲವೈಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಳೆಯಲವೋ ಹರಿ, ಕಪಟಿ, ವಂಚಕಿ, ಮಾಯಾವಿ, ನನ್ನ ಮನ ಹೃದಯ ಅಂತಾಣನ್ನು ಒಕ್ಕು ಅವನ ತಲೆಯನ್ನು ಕೆಡಿಸಿ ಮರವನ್ನಂತೆ ಆಡಿಸುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನ ನೀನಾಗಿದ್ದರೆ, ನನ್ನಂತ ನಿಜವಾದ ಕೆಚ್ಚದ ಗಂಡ ನೀನಾಗಿದ್ದರೆ ಬಾ, ಬಂದು ನನ್ನೆದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ಕಳ್ಳುಗಳನ್ನು ಮಾಲೆ ಹಾಕಿಕೊಳ್ಳುತ್ತಾರೆ. ನಾವು ಹಿರಣ್ಯಕಶಿಪುವೇ ಅಲ್ಲ, ಹಿರಣ್ಯಕಶಿಪುವೇ ಅಲ್ಲ, ಹಿರಣ್ಯಕಶಿಪುವೇ ಅಲ್ಲ. ಕಯಾದು, ಏನದು? ಮಗನ ಮುಖವನ್ನೇ ನೋಡುತ್ತಾ ಬಹುದೀರ್ಘವಾಗಿ ಆಲೋಚಿಸುತ್ತಿದ್ದೆ. ನನ್ನಿಂದ ನಿನ್ನ ಮನಸ್ಸಿಗೆ ವೇದನೆಯಾಗಿದೆ ಅಲ್ಲವೇ? ಇಲ್ಲವಲ್ಲ. ಪಾಪ, ನಾನು ನಿನಗೆ ಬಹಳ ಕಷ್ಟ ಕೊಟ್ಟೆ. ಚೇಚೆ, ಇದೇಕೆ ಈ ರೀತಿ ಮಾತನಾಡುತ್ತಿರುವಿರಿ? ನನ್ನ ಮನಸ್ಸಿಗೆ ಆಗನ್ನಿಸಿತು. ಕಯಾದು, ನನ್ನಲ್ಲಿ ನಿನಗೆ ಅತಿಶಯವಾದ ಪ್ರೀತಿ ಇದೆ ಅಲ್ಲವೇ? ಅಲ್ಲವೇ? ನೀವಲ್ಲದೆ ನನಗಾರು ದಿಕ್ಕು. ನೀವೇ ನನ್ನ ಸರ್ವಸ್ವ, ನೀವೇ ನನ್ನ ಆರಾಧ್ಯ ದೈವ. ನಾನದನ್ನು ಬಲ್ಲೆ. ನಾನು ಏನೇ ಹೇಳಿದರೂ ಅದರಂತೆ ನಡೆಯುವೆ ಅಲ್ಲವೇ? ನಿಮ್ಮ ಆಜ್ಞೆ ವಿನಃ ನನಗೆ ಮತ್ತೇನಿದೆ ಸ್ವಾಮಿ? ಪತಿಯ ಆಜ್ಞೆಯನ್ನು ಪಾಲಿಸಬೇಕಾದದ್ದು ಸತಿಯಾದವಳ ಧರ್ಮ. ನಿಜ, ಅದೇ ಅವಳ ಧರ್ಮ. ನಿಜ, ಅದೇ ಅವಳ ಧರ್ಮ. ತೆಗೆದುಕೋ. ವಿಷ. ನಾನು ಕುಡಿಯಲಿ? ಇಲ್ಲ, ನಾನು ಹೇಳಿದವರಿಗೆ ಕುಡಿಸಬೇಕು. ನೀನು
ನಿನ್ನ ಕೈಯಾರ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಸನ ಮಾಡಿಸಬೇಕು. ನೀನು ನಿನ್ನ ಕೈಯಾರ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಸನ ಮಾಡಿಸಬೇಕು. ನೀನು ನಿನ್ನ ಕೈಯಾರ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಸನ ಮಾಡಿಸಬೇಕು. ನೀನು ಪತಿರ್ತೆ ತಾನೆ, ಪತಿ ಆಜ್ಞೆ ಉಲ್ಲಂಘಿತ ನೀತಿ ತಿಳಿದಿದ್ದಾನೆ. ಹೋಗು ಹೋಗು. ಅಯ್ಯೋ, ಇದೆಂತಹ ವಿಷಮ ಪರೀಕ್ಷೆ! ಜಗತ್ತಿನಲ್ಲಿ ಯಾವ ತಾಯಾದ ಹೆತ್ತ ಮಗುವಿಗೆ ವಿಷ ಹಾಕುವಳೇನು? ಅದಕ್ಕಾಗಿಯೇ ನಿನಗೆ ಆಜ್ಞಾಪಿಸುತ್ತಿರುವುದು. ಆ ಕೆಲಸ ನೀ ಮಾಡಬೇಕು. ನೀನು ಅವನಿಗೆ ವಿಷ ಕುಡಿಸಬೇಕು. ಈ ಕೆಲಸವನ್ನು ನೀವೇಕೆ ಮಾಡಬಹುದು? ನಾನೇ ಮಾಡುವ ಹಾಗಿದ್ದರೆ ನಿನಗೇಗೆ ಆಜ್ಞಾಪಿಸುತ್ತಿದ್ದೆ? ಇದರಿಂದ ಮುಂದೆ ಆಗುವ ಪರಿಣಾಮವೇನೆಂದು ತಿಳಿದಿದೆಯೇ? ಏನಾಗುತ್ತದೆ? ಕೊಲೆ ಪಾತಕ್ಕೆ ಒಬ್ಬಳು ಹೆತ್ತ ಮಗುವಿಗೆ ವಿಷ ಹಾಕಿದಳೆಂಬ ಅಪಕೀರ್ತಿಯು ಸೂರ್ಯ ಚಂದ್ರರ ತನಕ ಶಾಶ್ವತವಾಗುವುದಿಲ್ಲವೇ? ಪತಿಯ ಆಜ್ಞೆಯನ್ನು ಉಲ್ಲಂಘಿಸಿದ ಪರಮಪಾತಕ್ಕೆ ಎಂಬ ಅಪಖ್ಯಾತಿ ಅಸಾಂದ್ರವಾಗಿ ನಿಲ್ಲುವುದಿಲ್ಲವೇ? ಕಯಾದು ಇದು ಎತ್ತ ಹೊಟ್ಟೆಯಲ್ಲವೇ? ನಿನಗೆ ಮಾತ್ರ ಪುತ್ರ ವ್ಯಾಮೋಹ, ನಾವು ಹೃದಯ ಶೂನ್ಯರು. ಯಾವ ತಪ್ಪಿಗಾಗಿ ನನಗೆ ಇಂತಹ ಮನ್ನೆ ತಪ್ಪಿಗಾಗಿ? ಹೋಗು, ಈ ಕೆಲಸದಿಂದ ಸಾಧ್ಯವಿಲ್ಲವೇ ಕಯಾದು? ಪರಮಾತ್ಮ, ಹೆತ್ತ ಮಗು ವಿಷ ಹಾಕಿದಳೆಂಬ ಅಪಕೀರ್ತಿಯನ್ನಿಟ್ಟುಕೊಂಡು ಈ ಜಗತ್ತಿನಲ್ಲಿ ನಾನು ಬದುಕಬೇಕೆ? ಶಂಕರ, ಮಹಾದೇವ, ಶಂಭೋ ಶಂಕರ ಮಹಾದೇವ, ತಾಳೆನು ನಾನೇ ಶೋಕವಾ ಪರಿಹರಿಸೋ ನೀ ಪರಶಿವ. ಭಕ್ತಳ ಕಾಯೋ ಸತ್ಯ ಶಿವ. ಶಂಭೋ ಶಂಕರ ಮಹಾದೇವ, ತಾಳೆನು ನಾನೇ ಶೋಕವ ಪರಿಹರಿಸೋ ನೀ ಪರಶಿವ.
ಅಮ್ಮ, ಏಕಮ್ಮ ಹೀಗಿದ್ದಿ? ಏಕಮ್ಮ ಅಳುತ್ತಿರುವೆ? ಹೆಣ್ಣಾಗಿ ಹುಟ್ಟದಕ್ಕೆ ಕಂದ, ನಿನ್ನನ್ನು ಮಗನಾಗಿ ಪಡೆದಿದ್ದಕ್ಕೆ. ನಾನೇನು ತಪ್ಪು ಮಾಡಿದೆ? ನೀನು ಹರಿಧ್ಯಾನ ಮಾಡುವುದೇ ತಪ್ಪು. ಮತ್ತೆ ಇನ್ಯಾರ ಧ್ಯಾನ ಮಾಡಬೇಕು? ನಿಮ್ಮ ತಂದೆಯವರ ಧ್ಯಾನ. ಓ, ನಮ್ಮ ತಂದೆ ನಾರಾಯಣಗಿಂತಲೂ ದೊಡ್ಡವರೇ? ಹಾಗೆಲ್ಲ ಹೇಳಬೇಡ ಮಗನೇ. ನಿಮ್ಮ ತಂದೆಯೇ ಪರಮೇಶ್ವರ. ಹೇಳಮ್ಮ. ಅಮ್ಮ, ಹುಟ್ಟು ಸಾವುಗಳಿಲ್ಲದವನು ಸರ್ವೇಶ್ವರ, ಹಸಿವು ದಾಹಗಳಿಲ್ಲದವನು ಜಗದೀಶ್ವರ, ಆದಿ ಅಂತ್ಯಗಳಿಲ್ಲದವನು ಲೋಕೇಶ್ವರ, ಆ ಸಕಲ ಜೀವಿಗಳಲ್ಲಿ ಒಬ್ಬನಾಗಿರುವವನು ಆ ಪರಮೇಶ್ವರ. ಶ್ರೀಮನ್ನಾರಾಯಣನೊಬ್ಬನೇ ಸತ್ಯ ನಿತ್ಯ. ಕನ್ನ, ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಮಗನೇ. ಆದರೆ ಈ ತಾಯಿಯ ಬಯಕೆ ನೀನು ಸದಾ ಚಿರಂಜೀವಿಯಾಗಿರಬೇಕು. ಅಮ್ಮ, ನಿನ್ನ ಆಶೀರ್ವಾದವಿರುವಾಗ ನಾನು ಚಿರಂಜೀವಿಯೇ ಅಮ್ಮ. ಇಲ್ಲ ಕಂದ, ಇಲ್ಲ. ಇಂದು ನಿನ್ನ ತಾಯಿ ನಿನಗೆ ಮೃತ್ಯುವಾಗಿ ಬಂದಿದ್ದಾಳೆ. ನಿಮ್ಮ ತಂದೆಯವರ ಆಜ್ಞೆ. ನನ್ನ ಕೈಯಾರೆ ನಾನೇ ನಿನಗೆ ವಿಷವನ್ನು ಕುಡಿಸಬೇಕಂತೆ. ಹೆತ್ತ ತಾಯಿ ತುತ್ತಿಟ್ಟ ಕಂದನಿಗೆ ಹಾಲ ಹಲವ ಕುಡಿಸುವಳೆ, ಪಿತನಾಣತಿಯಂತೆ ಸುತನಿಗೆ ವಿಷವನ್ನು ನೀಡಮ್ಮ. ಬೇಡ ಮಗನೇ, ಬೇಡ. ಈ ಹರಿಭಕ್ತಿಯು ನಿನ್ನನ್ನು ಉಳಿಸುವುದಿಲ್ಲ ಕಂದ, ಉಳಿಸುವುದಿಲ್ಲ. ಅಮ್ಮ, ಹಾಲು ಕೊಟ್ಟು ಬೆಳೆಸಿದ ತಾಯಿ ವಿಷ ಕೊಡುವಳೆ, ಜನ್ಮ ಕೊಟ್ಟ ತಾಯಿ ಮೃತ್ಯುಯಾಗುವಳೆ. ಕೊಡಮ್ಮ, ಕೊಡು. ನೀನು ಕೊಡುವುದು ಅಮೃತವೇ ಹೊರತು ವಿಷವಲ್ಲ. ಆನಂದವಾಗಿ ಕುಡಿಯುತ್ತೇನೆ. ಕಂದ, ಅಮ್ಮನ ಕಣ್ಣೀರು ನೋಡಿ ನಿನಗೆ ಕನಿಕರ ಬರುತ್ತಿಲ್ಲವೇ? ನನಗೋಸ್ಕರವಿಲ್ಲದಿದ್ದರೂ ನಿಮ್ಮ ತಂದೆಯವರಿಗೋಸ್ಕರ ಒಂದೇ ಒಂದು ಬಾರಿ ಅವರೇ ಪರಮೇಶ್ವರನೆಂದು ಹೇಳಿಬಿಡು ಮಗನೇ. ಹೇಗಮ್ಮ ಸಾಧ್ಯ? ನನ್ನ ರಕ್ತದ ಕಣಕಣದಲ್ಲೂ ನರನಾಡಿಗಳಲ್ಲೂ ಉಸಿರಿನಲ್ಲೂ ಆ ಹರಿಯೇ ಹರಿದಾಡುತ್ತಿರುವಾಗ ಅವನನ್ನು ಮರೆಯಲು ಸಾಧ್ಯವೇ? ಸುಳ್ಳಾಡಿದರೆ ಅವನು ಮೆಚ್ಚುವನೇ? ಅದಕ್ಕಿಂತ ಈ ವಿಷ ಕುಡಿಯುವುದೇ ಮೇಲು. ಪ್ರಹ್ಲಾದ, ಬೇಡ ಕಂದ. ಅಮ್ಮ, ಅಮ್ಮ. ಕಂದ, ಪ್ರಹ್ಲಾದ, ವಿಷಯವಿದ್ದಿಂದ ನಿನಗೇನು ಆಗಲಿಲ್ಲವೇ? ನಿನಗೇನು ಆಗಲಿಲ್ಲವೇ ಕಂದ? ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಬೆಂಕಿ ಸುಡದವನನ್ನು, ಆನೆ ತುಳಿಯದವನನ್ನು, ಸರ್ಪ ಕಚ್ಚದವನನ್ನು ಕಯಾದು ನೀ ಕೊಟ್ಟ ವಿಷ ಇವನನ್ನು ಕೊಲ್ಲುತ್ತದೆ ಎಂದು ನಾ ಭಾವಿಸಿದ್ದೆ. ಆದರೆ ಅದು ಸುಳ್ಳಾಯಿತು. ಇವನು ಸಾಧಾರಣನಲ್ಲ. ಜಗತ್ತಿನಲ್ಲಿ ತಾಯಿಗಿಂತ ಪವಿತ್ರವಾದ ವಸ್ತು ದೇವರು ಯಾರೂ ಇರಲು ಸಾಧ್ಯವಿಲ್ಲ. ಕಯಾದು, ಇವನು ನಿನಗಾಗಿಯಾದರೂ ನಿನ್ನ ಕಣ್ಣೀರಿಗಾದರೂ ಬೆಲೆ ಕೊಟ್ಟು ಹರಿನಾಮ ಸ್ಮರಣೆಯನ್ನು ಬಿಡುತ್ತಾನೆ ಎಂದು ನಾ ಭಾವಿಸಿದ್ದೆ. ಆದರೆ ಅದು ಸುಳ್ಳಾಯಿತು. ಇವನು ಸಾಧಾರಣನಲ್ಲ. ನನ್ನನ್ನು ಕೊಲೆಗಾರನನ್ನಾಗಿ ಮಾಡಬೇಕೆಂದು ಬಂದಿರುವ ಘಾತುಕ. ತಂದೆಯಿಂದಲೇ ಮಗನ ಸಂಹಾರವಾಗಬೇಕೆಂದಿದ್ದರೆ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಇಲ್ಲ, ಇಲ್ಲ. ಕಂದ, ಪ್ರಹ್ಲಾದ, ಏಕಪ್ಪ ನಿನಗೆ ಈ ಹಠ? ಯಾವ ನಿನ್ನ ತಂದೆ ಹೆಸರನ್ನು ಕೇಳಿದ ಮಾತ್ರದಿಂದಲೇ ತ್ರಿಮೂರ್ತಿಗಳು ಗಡಗಡೆ ನಡುಗುವರು. ಹೀಗಿರುವಾಗ ಕಾಣದ ಹರಿಯ ಮೇಲೆ ಇರುವ ಭಕ್ತಿ ಕಣ್ಣೆದುರುಗಿರುವ ಈ ನಿನ್ನ ತಂದೆಯ ಮೇಲೆ ಏಕಪ್ಪ ಇಲ್ಲ. ಜನ್ಮ ಕೊಟ್ಟ ತಂದೆಗಿಂತ ಬೇರೊಬ್ಬ ದೇವನಿರುವನೇ? ಇಲ್ಲವೇ? ಇಲ್ಲ, ಇಲ್ಲ. ಈ ಜಗತ್ತಿಗೆಲ್ಲ ನಾನೇ ತಂದೆ. ತಂದೆ, ನೀನು ನನಗೆ ಜನ್ಮ ಕೊಟ್ಟಿದ್ದು ನಿಜ. ನಿನಗೆ ಜನ್ಮ ಕೊಟ್ಟವರು ಯಾರು? ನನ್ನ ತಂದೆ ಕಶ್ಯಪ ಬ್ರಹ್ಮ. ಅವರ ತಂದೆ? ಚತುರ್ಮುಖ ಬ್ರಹ್ಮ. ಅವರ ತಂದೆ ಯಾರು? ಏಕೆ ತಂದೆ ಸುಮ್ಮನಾದೆ? ಆ ಬ್ರಹ್ಮನ ತಂದೆ ಯಾರು? ಯಾರಾದರೂ ಇರಲೇಬೇಕಲ್ಲವೇ? ಯಾರವನು? ಅವನೇ ಶ್ರೀಮನ್ನಾರಾಯಣ. ಎಳೆಯವ ಕೊಡು ಮೂರ್ಖನುಡಿಯಲಿರು ಮತ್ತೊಮ್ಮೆ ಸೀಳುವೆನು ಹರಿಯನ್ನುವ ನಾಲಿಗೆಯಲ. ಕಡುವೈರಿ ನಮಗವನು, ಕಡುವೈರಿ ನಮಗವನು ಗುಣನಾಡೆ ಹೇಳುವೆನು ಹತ್ತು ಕಲ್ಲುವೆ ಎಲಿ ತೋರುವವನ.
ಗ್ರಹತಾರೆಗಳೇ ಅವನ ಆಭರಣವು, ಸಿಡಿಲು ಗುಡುಗೆ ನಗುವು, ಬ್ರಹ್ಮಾಂಡವೇ ತನುವು, ಪಾತಾಳದಲ್ಲಿ ಹುದು ಹರಿಚರಣವು. ಪಾತಾಳದಲ್ಲಿ ಹರಿಚರಣ, ವಿಶ್ವವೇ ಹಾಳುತಿಯದ ಅವೇಶ್ವರನೆದುರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಡ. ಸಿಕ್ಕತನವಿದ್ದರೆ ಎದುರಿಸಲಿ ನನ್ನನ್ನು, ಮೆಟ್ಟಿ ತುಳಿಯುವೆ ಅವನ ಶಿರವನ. ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರವೆ, ದ್ವೇಷದಲ್ಲಿ ನೀ ಕರವೆ, ಇಬ್ಬರಲು ಆ ಹರಿ ತುಂಬಿರುವನು. ಕೂಗಿದರೆ ನನ್ನಾಣೆ ಬಾರದಿಹನು. ಗೆಜ್ಜೆ ಚಪ್ಪಳ ಕೇಳಿ ನಡುಗಿ ಓಡಿದ ಹೇಳಿ, ಬಾ ಎಂದು ಕೂಗಿದರೆ ಬರುವನೇನೋ. ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯು ಹಾರಿಯು, ಕಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಅವನಿಗುಂಟೇನೋ. ಹರಿನಿಂದೆ ತರವಲ್ಲ, ಹರಿವೈರಿ ಸರಿಯಲ್ಲ, ಹರಿಗಿಂತ ಅಧಿಕರು ಇನ್ನಾರು ಇಲ್ಲ. ಹರಿಯ ಬಿಟ್ಟರೆ ನಮಗೆ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ. ಭಕ್ತಿ ಮುಕ್ತಿಗಳ ಪುಳ್ಳಿರು ನಾಡಿಗಡಿ ನಮ್ಮನ್ನೇ ಎದುರಿಸುವ ವಿವೇಕಿ. ಹರಿ ಹರಿ ಎಂದು ಗಂಟಲು ಹೊರಲಿಕೊಳ್ಳುವೆಯಲ್ಲ, ಎಲ್ಲಿದ್ದಾನೋ ನಿನ್ನ ಹರಿ? ಎಲ್ಲೆಲ್ಲಿಯೂ ಇದ್ದಾನೆ, ಎಲ್ಲೆಲ್ಲಿಯೂ ಇದ್ದಾನೆ. ಸಕಲ ಚರಾಚರ ವಸ್ತುಗಳಲ್ಲಿ, ಅಣುರೇಣು ತೃಣಕ್ರಾಷ್ಟಗಳೆಲ್ಲದರಲ್ಲಿಯೂ ಇದ್ದಾನೆ. ಅವನಿಲ್ಲದ ಸ್ಥಳವೇ ಇಲ್ಲ. ಸಕಲ ಚರಾಚರ ವಸ್ತುಗಳಲ್ಲಿ ಅಣುರೇಣು ತೃಣಕೋಷ್ಟಗಳೆಲ್ಲರಲ್ಲೂ ಇರುವನು. ಇರುವನು. ಹಾಗಾದರೆ ಭೂಮಿಯಲ್ಲಿರುವನು? ಅಲ್ಲಿಯೂ ಇದ್ದಾನೆ. ಆಕಾಶದಲ್ಲಿ? ಅಲ್ಲಿಯೂ ಇದ್ದಾನೆ. ಗಾಳಿಯಲ್ಲಿ? ಅಲ್ಲಿಯೂ ಇದ್ದಾನೆ. ಬೆಂಕಿಯಲ್ಲಿ? ಅಲ್ಲಿಯೂ ಇದ್ದಾನೆ. ನೀರಿನಲ್ಲಿ? ಅಲ್ಲಿಯೂ ಇದ್ದಾನೆ. ನನ್ನಲ್ಲಿ? ನಿನ್ನಲ್ಲಿಯೂ ಇದ್ದಾನೆ. ನಿನ್ನಲ್ಲಿ? ನನ್ನಲ್ಲಿಯೂ ಇದ್ದಾನೆ. ನಿನ್ನಲ್ಲಿರಬಹುದು, ನಿನ್ನಲ್ಲಿರಬಹುದು. ಈ ಹರಮಲ್ಲಿರುವನು? ಅಲ್ಲಿಯೂ ಇರುವನು. ಎಲ್ಲಿ ಎಲ್ಲಿ? ಎಲ್ಲಿ ನೋಡಬೇಕೆಂದರಲ್ಲಿ. ಎಲ್ಲಿ ನೋಡಬೇಕೆಂದರಲ್ಲಿ? ಎಲ್ಲಿ ನೋಡಬೇಕೆಂದರಲ್ಲಿ? ಎಲ್ಲಿಯ ತನುಜಾತ ಮಾಧವ, ಎಲ್ಲಿಯ ತನುಜಾತ, ಎಲ್ಲಿಯ ತನುಜಾತ ಮಾಧವ, ಎಲ್ಲಿಯ ತನುಜಾತ. ಇಲ್ಲದಿಲ್ಲ ತಾತ ಮಾಧವ, ಇಲ್ಲದಿಲ್ಲ ತಾತ, ಇಲ್ಲದಿಲ್ಲ ತಾತ ಮಾಧವ, ಇಲ್ಲದಿಲ್ಲ ತಾತ. ಚಪಲನೇನು
ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ. ಈ ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ. ಈ ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ. ಈ ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಪ್ರಹ್ಲಾದ ಕುಮಾರ, ಷಡಗಾರನೆಂದರೆ ನೀನೇ ಸರಿ. ವೈಕುಂಠವೆಲ್ಲ ಗಡಪಡಿಸಿದರೂ ಕಾಣಲಾಗದ ಈ ನನ್ನ ಕುಲವೈರಿಯನ್ನು ನಿಂತಲ್ಲಿಯೇ ತೋರಿಸಿಬಿಟ್ಟೆ ಆ ಮಗನೇ. ನಿನ್ನನ್ನು ನನ್ನ ಮಗನಾಗಿ ಪಡೆದ ಜನ್ಮ ಸಾರ್ಥಕ. ತಂದೆ, ತಂದೆ, ಭಯಪಡಬೇಡ ಕುಮಾರ. ಇವನ ಮಾಯಾಜಾಲವು ನನ್ನ ಮುಂದೆ ನಡೆಯುವುದಿಲ್ಲ. ಕಾಡಿಗೆ ಸಿಕ್ಕ ತರಗಲಿ ಅಂತ ಬಿಡುತ್ತೇನೆ. ಶ್ರೀಹರಿ, ಶ್ರೀಹರಿ ನಾರಾಯಣ. ಎಲ್ಲವೋ ಕಪಟಿ. ಅಂದು ಹಂದಿಯಾಗಿ ಬಂದು ತಮ್ಮನ್ನು ಕೊಂದೆ. ಇಂದು ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವೆಯ. ಎಂದಿಗೆ ನಿನ್ನನ್ನು ಪರಿಸಮಾಪ್ತಿ. ಏನು ಹೊರಬೇಕು ಕೇಳಿಕೊ. ಪರಮಾತ್ಮ, ನನ್ನ ತಂದೆಯು ಮಾಡಿದ ಎಲ್ಲಾ ಅಪರಾಧವನ್ನು ಮನ್ನಿಸಿ ಅವರಿಗೆ ಮುಕ್ತಿಯನ್ನು ದಯಪಾಲಿಸು. ಪ್ರಹ್ಲಾದ, ನಿಮ್ಮ ತಂದೆ ಹಾಗೂ ನಿಮ್ಮ ಚಿಕ್ಕಪ್ಪ ನನ್ನ ವೈಕುಂಠದ ದ್ವಾರಪಾಲಕರಾದ ಜೈವಿಜಯರು ಶಾಪಗ್ರಸ್ತರಾಗಿ ಈ ರೀತಿ ಜನಿಸಿದರಷ್ಟೇ. ಮತ್ತೇನಾದರೂ ಹೊರಬೇಕಾದ್ರೆ ಕೇಳಿಕೊ, ಕೊಡುತ್ತೇನೆ. ತಂದೆ, ನನಗೆ ಬೇಕಾದವರ ನಿನಗೆ ತಿಳಿಯದೆ ಜನ್ಮ ಜನ್ಮಾಂತರದಲ್ಲೂ ನಿನ್ನ ಭಕ್ತನಾಗಿ ಅನುಗ್ರಹಿಸು. ತಥಾಸ್ತು. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ಕರುಣೆ ತೋರೋ ಅಭಯ ನೀಡೋ ನರಸಿಂಹ, ಶಾಂತನಾಗೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ. ನಿನ್ನ ಭಕ್ತರು ಕೆಡುವುದು ನಿನ್ನ ರಜಸಲು ನಿನ್ನ ರೋಷವ ಭೀಕರ ರೂಪ ನೋಡುವ ಸಾಹಸ ನನ್ನಲ್ಲಿ ಉಂಟೆ. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ. ಶ್ರೀಕೃಷ್ಣ ಪರಮಾತ್ಮ ಕಿ, ಶ್ರೀಕೃಷ್ಣ ಪರಮಾತ್ಮ ಕಿ, ಶ್ರೀಕೃಷ್ಣ ಪರಮಾತ್ಮ ಕಿ. ಗೋಪಾಲಪುರದ ಮಾರಮ್ಮನ ತಾಯಿ ಪಾದಕ್ಕೆ, ಗೋಪಾಲಪುರದ ಮಾರಮ್ಮನ ತಾಯಿ ಪಾದಕ್ಕೆ ಉಗೇನಿ ಉಗೇ. ಭವವೇದ ಸಾರ ಸದಾ ನಿರ್ವಿಕಾರ, ಭವವೇದ ಸಾರ ಸದಾ ನಿರ್ವಿಕಾರ, ನಮೋ ಲೋಕಪಾಲ, ನಮೋ ನಾದಲೋಲ, ನಮೋ ಲೋಕಪಾಲ, ನಮೋ ನಾದಲೋಲ, ನಮೋ ಪಾರ್ವತಿ ವಲ್ಲಭ ನೀಲಕಂಠ.
ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ಚಂದ್ರಮೌಳಿ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಹಾಗೂ ಈ ನಾಟಕಕ್ಕೆ ಈ ಸೀನ್ಸು ಪ್ರತಿ ವರ್ಷನೂ ಕೂಡ ಸೇವಾರ್ಥ ಮಾಡ್ತಾರೆ ನಮ್ಮ ಸನ್ಮಾನ್ಯ ಶ್ರೀ ಬಸವೇಗೌಡರು. ಅವರ ಉದಾರ ಮನಸ್ಸಿಗೆ ಕಲಾವಿದರೆಲ್ಲ ಋಣಿಯಾಗಿರಬೇಕು. ಅವ್ರಿಗೆ ಸಾಥ್ ಕೊಡ್ತಕ್ಕಂಥ ನಮ್ಮ ಯಜಮಾನಗಳ ಗೋವಿಂದಗೌಡರು ಇವರೆಲ್ಲ ಇದ್ರು ನೋಡಿ. ಇವರೆಲ್ಲ ಇದರಿಂದನೇ ನಾಟಕ ಶಾಂತ ರೀತಿಯಿಂದ ನಡೆದಿರೋದು. ಎಲ್ಲ ಯಜಮಾನರುಗಳು ನನಗೆ ತುಂಬಾ ಪ್ರೀತಿ. ಗೋಪಾಲ್ಪದ ಯಜಮಾನರುಗಳು ಮುಖ್ಯಸ್ಥರು ಅಂದ್ರೆ ನನಗೆ ತುಂಬಾ ಪ್ರೀತಿ. ಇವರೆಲ್ಲ ಇದ್ದಾರೆ. ಆಮೇಲೆ ಸ್ವಯಂ ಸೇವಕರು ಎಷ್ಟು ಓಡಾಡಿದ್ರು ಟೀ ಕುಟ್ಕೊಂಡು ಎಲ್ಲ ನಮ್ಮ ಆಟೋ ಸುರೇಶ್ ಅವರು, ಅರುಣ್ ಕುಮಾರ್, ಇನ್ನಿತರರು ಎಲ್ಲ ಕೂಡ ಚೆನ್ನಾಗಿ ನಮಗೆ ಸಹಕಾರ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಡೀ ಗ್ರಾಮಕ್ಕೆ ನಾವು ಧನ್ಯವಾದ ಹೇಳ್ತೇವೆ.